ಏನ್ ಮಲಣ್ಣ ಗದ್ದೆ ಕೂಲ ಆಯ್ತ? ಹೂ ಕುಯ್ತಾವ್ರ. ಕವೇರವ್ವ, ನಮ್ ಶಿವಪ್ಪ ಆಟೋದಿಂದ ಗೋಗರಿತಾವ್ರೆ, ಕೋಟ್ ಬಿಡ್ರವ್ವ. ಹೆಂಗ್ ಗೊತ್ತಾಯ್ತು ಅಂತಲೇ, ಪ್ರೀತಿ ಮಾಡೋರಿಗೆ ಪ್ರಪಂಚ ಕಾಣಕ್ಕಿಲ್ವಂತೆ, ಆದ್ರೆ ಪ್ರಪಂಚಕ್ಕೆ ಪ್ರೀತಿ ಮಾಡೋರು ಕಾಣ್ತಾರೆ. ಕಾವೇರವ್ವ, ಊರ್ ಬಾಗ್ಲು ಬಂತು, ಇಳ್ಕೊಳ್ರವ್ವ. ಇದಕ್ ಮುಂದಕ್ ಬಂದಿದ್ದಾರೆ, ನಿಮ್ಮ ಅಪ್ಪಾರಿಗೆ ಗೊತ್ತಾದ್ರೆ ಕೈ ಕಾಲು ಹಣ್ಣು ಕಾತರ ಸಾಕ್ಬಿಡ್ತಾರೆ. ಪುಕ್ಲ ನೀ ಬಾರೆ. ಇದ್ಯಾಕ್ ಶಿವಪ್ಪರ ನೀವು ಇಳ್ಕೊಂಬಿಟ್ರಿ? ನೀ ಇಲ್ಲ ಇರೋ, ನಾನು ಇವಳು ಮನೆಯವ್ರಿಗೆ ಬಿಟ್ಟು ಬರ್ತೀನಿ. ಅಯ್ಯೋ ಬೇಡ ಶಿವಪ್ಪರ, ನನ್ ಮಾತು ಕೇಳಿ. ಅಯ್ಯೋ ದೇವ್ರೆ, ಅಮ್ಮ ಕಾವೇರಿ, ಅಮ್ಮ ಬಾಬಾ ಯಾಕ ಬಯಸ್ತಾಡ? ನಂಜ ಒತ್ತಾರೆಯಿಂದ ಅಡ್ಡೋಡ್ತಾವ ನಿನ್ ಕಾದು ಕಾದು ಈಗಷ್ಟೇ ಮನೆಗೆ ಬಂದ. ಅಲ್ಲಿಂದ ಒಬ್ಳೆ ಬಂದ್ಯಾ? ನಾನಾ? ಅಲ್ಲೋಡು, ಶಿವು ಚೆನ್ನಾಗಿದ್ಯಪ್ಪ? ಹ್ಞೂ ಅತ್ತೆ. ಅಣ್ಣ ಹೆಂಗವ್ರೆ? ಚೆನ್ನಾಗಿದ್ದಾರೆ. ಯಾರು? ಓ ಅಜ್ಜಿ, ಇನ್ನೂ ಬದುಕಿದ್ದೀರಾ? ಏನಂತೆ ಚೆನ್ನಾಗಿದ್ದೀರಾ ಅಂತ ಕೇಳಿದೆ. ನಾನೇನೋ ಚೆಂದಾಗಿವ್ನಿ, ನನ್ನ ಮಗ ಬಂದು ನಿನ್ಗೆ ಹೆಚ್ಚು ಕಮ್ಮಿ ಆಗಕ್ ಮುಂಚೆ ಹೊಂಟೋಗು. ಮನೆ ಒಳಗ್ ಬಂದಿದ್ದೆ ಮೊದಲನೇ ತಪ್ಪು ಅಂತದ್ರಾಗ ನನ್ ಮೊಮ್ಮಗಳ ಜೊತೆ ಬೇರೆ ಬಂದಿದ್ದಾಯ. ಬಂದವನ್ಗಂತೂ ಬುದ್ಧಿ ಇಲ್ಲ ಅಂದ್ರೆ ಮನೆ ಒಳಗ್ ಇರೋರ್ಗಾದ್ರೂ ಬೇಡ್ವಾ? ಹಿಂಗೆಲ್ಲ ಮಾಡಿ ಪುನಃ ಅಂಟ ಹಾಕೊಳ್ಳೋ ಕನಸ್ ಕಾಣ್ಬೇಡಿ. ನನ್ ಕೊನೆ ಉಸಿರ ಗಂಟ ಇದು ನಡಿಯಕ್ಕಿಲ್ಲ, ಬಾ ನಡಿಯಕ್ಕಿಲ್ಲ, ತಿಳ್ಕೋ ಅಮ್ಮಣ್ಣಿ. ಅಜ್ಜಿ, ಬೆಂಕಿನು ಬೆಣ್ಣೆನು ದೂರ ಮಡಗು ಅಂತ ಹೇಳ್ತಿದ್ದೆ, ಈಗ ಎರಡು ಹತ್ತತ್ರ ಸೇರಿ ಕರಗಿ ಹರಿದೋಯ್ತೈತೆ. ಕರಗೋ ತುಪ್ಪನ ಗಟ್ಟಿ ಮಾಡೋದು ಹೆಂಗೆ ಅಂತ ನಂಗೆ ಗೊತ್ತು. ಮುಚ್ಕಂಡಮ್ಮ, ತೋಟದ ಲೆಕ್ಕ ನೀ ನೋಡು, ಮನ ಲೆಕ್ಕ ನಾನು ನೋಡ್ಕೋತೀನಿ. ಅವ್ರು ಬಂದು ಏನಾದ್ರು ಹೆಚ್ಚು ಕಡಿಮೆ ಆಗೋದಕ್ ಮುಂಚೆ ನೀ ಇಲ್ಲಿಂದ ಹೋಗ್ಬಿಡಪ್ಪ. ಯಾವಾಗ ಬಂದ್ಯಮ್ಮ? ಈಗ ಬಂದೆಪ್ಪ. ಚೆನ್ನಾಗಿದ್ಯಾ? ನಿನ್ನ ಓದೋದಕ್ಕೆ ಪಟ್ಟ ಕಳಿಸಿದ್ದು ಸರಿಯಾದ ದಾರಿಯಲ್ಲಿ ನಡೀಲಿ ಅಂತ. ಅಡ್ಡ ದಾರಿ ಹಿಡಿಯೋದು ನಿಮ್ಮ ಅಪ್ಪನಿಗೆ ಇಷ್ಟ ಇಲ್ಲ.